ವರು, ಎಲ್ಲಾರು ಹಳ್ಳಿ ತಲುಪಿದ್ರೇನೆ. ನೀನ್ ಹೇಗಿದ್ಯಾ? ಸ್ಕಂದ ಅವ್ರು ಹೇಗಿದ್ದಾರೆ? ಸ್ಕಂದ ಅವ್ರು ಚೆನ್ನಾಗಿದ್ದಾರೆ, ಲಕ್ಷ್ಮಿ ಅವರು ಚೆನ್ನಾಗಿದ್ದಾರೆ. ನೀವೇನು ಟೆನ್ಷನ್ ತಗೋಬೇಡಿ. ಅಕ್ಕ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಳ್ಳಿ ಮನೆ ಅಂತೂ ತುಂಬಾನೇ ದೊಡ್ಡದಾಗಿದೆ ಅಕ್ಕ. ನಾವಿಲ್ಲಿ ಬರ್ತಿದ್ದ ಹಾಗೆ ಎಲ್ಲರೂ ಅಜ್ಜಯ್ಯನ ಕಾಲಿಗೆ ಬಿದ್ದು ಹಾರ ಹಾಕಿ ತುಂಬಾ ಚೆನ್ನಾಗಿ ಸನ್ಮಾನ ಮಾಡಿದ್ರು. ಹೌದೇನೆ, ಸಂತೋಷ ಆಯ್ತು. ಒಟ್ಟಲ್ಲಿ ನೀನ್ ಆರಾಮಾಗಿದ್ಯಾ ಅನ್ನೋದನ್ನ ತಿಳ್ಕೊಂಡು ಮನ್ಸಿಗೆ ನೆಮ್ಮದಿ ಆಯ್ತು. ನೀನು ಮದ್ವೆ ಆಗಿ ಹೋದಾಗಿದ್ದವರು ನೀನ್ ಹೇಗಿದ್ಯೋ ಏನ್ ಮಾಡ್ತಿದ್ಯೋ ಅನ್ನೋದೇ ಯೋಚನೆ ಆಗಿತ್ತು ನನ್ಗೆ. ನಿನ್ ಮಾತ್ ಕೇಳಿ ಮನ್ಸಿಗೆ ಸಮಾಧಾನ ಆಯ್ತು. ಅಕ್ಕ, ಇವಾಗ ಆ ತರ ಎಲ್ಲ ಏನೂ ಇಲ್ಲ. ನಾನ್ ಬಿಡಿಸಿದ ರಂಗೋಲಿ ಅಜ್ಜಯ್ಯ ಹೋಗ್ಲಿದ್ರಲ್ಲ, ಅದಾದ್ಮೇಲಿಂದ ನಾನು ಈ ಮನೆಗೆ ಅಡ್ಜಸ್ಟ್ ಆಗ್ಬಿಟ್ಟೆ. ನೋ ಪ್ರಾಬ್ಲಮ್. ಹೌದು, ಲಕ್ಷ್ಮಿ ಅವ್ರು ಆರಾಮಾಗಿದ್ದಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ತುಂಬಾ ಸಂತೋಷ ಆಯ್ತು ಸ್ಕಂದ ಅವ್ರೆ. ನನ್ ತಂಗಿ ಆರಾಮಾಗಿದ್ದಾಳಲ್ಲ, ಅಷ್ಟೇ ಸಾಕು ನಮ್ಗೆ. ಅಕ್ಕ, ನೀವೆಲ್ಲ ಹೇಗಿದ್ದಾರಾ? ಗುಂಡ ಚೆನ್ನಾಗಿದ್ದಾನಾ? ನಯನ ಬಾವ ಎಲ್ಲ ಏನ್ ಮಾಡ್ತಿದ್ದಾರೆ? ನಾವು ನಿನ್ ತಂಗಿ ನಯನ ಅರ್ಧಂಬರ್ಧ ಬೇಯಿಸಿರೋ ಚಪಾತಿ ತಿಂತ ಇದೀವಿ ಕಣಮ್ಮ, ತಿನ್ಕೊಂಡು ಚೆನ್ನಾಗಿದ್ದೀವಿ. ರೀ ಸುಮ್ನೆ ಇರಿ. ಅಯ್ಯೋ ಬರು, ನೀನು ಅಡ್ಗೆ ಕಲಿದೆ ಗಂಡನ ಮನೇಲಿ ಕಷ್ಟ ಪಡ್ತಾ ಇದೆಯಲ್ಲ, ಅದೇ ರೀತಿ ನಯನಂಗೂ ಆಗ್ಬಾರ್ದು ಅಂತ ಅವಳಿಗೆ ಈಗ್ಲಿಂದಾನೆ ಅಡ್ಗೆ ಕಲಿಸ್ತಾ ಇದ್ದೀನಿ. ಒಳ್ಳೆ ಕೆಲ್ಸ ಅಕ್ಕ, ನಾನು ನಿನ್ ಮಾತು ಕೇಳ್ಬೇಕಾಗಿತ್ತು. ಪಾಪ ನಮ್ ನಯನ ಹಾಗೆ ನಂತರ ಆಗದೆ ಇರ್ಲಿ. ಇಲ್ಲಿ ಫೋನ್ ಕೊಡು ಅವಳಿಗೆ. ಬರೋ, ನಯನ ರೂಮ್ ಒಳಗಡೆ ಇದ್ದಾಳೆ. ಚಪಾತಿ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದಕ್ಕೆ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡು ಒಳಗ್ ಕೂತಿದ್ದಾಳೆ. ಹೌದಾ? ಪಾಪ ಅಕ್ಕ ಅವಳು. ಏನಾಯ್ತ್ರಿ? ಬರು. ಯಾಕ್ರಿ, ಏನಾಯ್ತು? ಅದು ಅಲ್ಲಿ. ಎಲ್ಲಿ? ಅಯ್ಯೋ, ಅದಕ್ಕೆ ಅಷ್ಟೊಂದು ಎದ್ರುಕೋತಾ ಇದ್ದೀರಾ? ನೀವು ಹಲ್ಲಿಗೆ ಇಷ್ಟು ಎದುರ್ತೀರಾ ಅಂತ ನನಗೆ ಮುಂಚೆನೆ ಗೊತ್ತಿದ್ರೆ ಒಂದು 50 ಹಲ್ಲಿ ತಂದು ಈ ರೂಮ್ ತುಂಬ ಬಿಡ್ತಾ ಇದ್ದೆ. 50 ಹಲ್ಲಿನ? ನನಗೆ ಒಂದು ಹಲ್ಲಿ ಕಂಡ್ರೆ ಅಷ್ಟೊಂದು ಭಯ, ಇನ್ನು 50 ಹಲ್ಲಿ ಬಿಟ್ಬಿಡ್ತಾರಂತೆ. ಮುಹೂರ್ತ ಮೀರ್ತಾ ಇದೆ, ತಾಳಿ ಕಟ್ಸಿ. ಮುಹೂರ್ತಕ್ಕೆ ಇನ್ನೂ ಸಮಯ ಇದೆಯಮ್ಮ, ಆ ಮೀನು ಅದು ಸಮಸ್ಯೆ ಪರಿಹಾರ ಮಾಡಿ. ಏನ್ ಸ್ವಾಮಿ, ನೀವು ಎಲ್ಲ ಕಡೆ ಮದುವೆ ಬೇಗ ಬೇಗ ಆಗ್ಲಿ ಅಂತಿದ್ರೆ ಇಲ್ಲಿ ನೋಡಿದ್ರೆ ನೀವು ಹೀಗ್ ಮಾತಾಡ್ತಿದ್ದೀರಾ? ಏ ಕಸ್ತೂರಿ, ಇವಳೇ ಎಲ್ರಿಗೂ ಹೇಳ್ಕೊಟ್ಟಿದ್ದಾಳ ಕಡೆ. ಏನಮ್ಮ ಮೀನಾ, ಈಗ ನಿನಗ್ ಸಂತೋಷನಾ? ನನ್ನ ಮಗನ ಮದ್ವೆ ನಿಲ್ಸಿ ಅವನಿಗೆ ಅವಮಾನ ಮಾಡಿದ್ರೆ ನಿನಗ್ ಸಂತೋಷ ಆಗತ್ತಲ್ವಾ? ಸಕ್ರೆ ಸ್ವಲ್ಪ ಸುಮ್ಮನೆ ಇರೋ. ಒಂದೇ ಕಾಯಿನಲ್ಲಿರೋ ರಾಜ ರಾಣಿ ತರ ಇವರಿಬ್ರು ದೊಡ್ಡ ದೊಡ್ಡ ಫ್ರಾಡ್ಗಳು. ಇವ್ರ ಬಗ್ಗೆ ನಿನಗೆ ಏನು ಅಭಿಮಾನ ಇದೆ ನೋಡು. ಬೇಡ ಸೂರ್ಯ, ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದೀಯ ನೀನು. ಇದನ್ನ ಮೀರಿ ಇನ್ನೂ ದೊಡ್ಡ ತಪ್ಪು ಮಾಡೋದಕ್ಕೆ ನನಗೆ ಬರತ್ತೆ ಕಣ, ಆದರೆ ತಡ್ಕೊಳಕ್ ನಿಮ್ಮ ಯಾರ ಕೈಲೂ ಆಗೋದಿಲ್ಲ. ಇವಾಗಲೇ ಸಕ್ಕರೆ ಹೇಳು, ಇವಳು ಮುಂದೆ ಬಂದು ನಿಂತ್ಕೊಂಡು ನಾನು ಮಾತಾಡಿ ತಪ್ಪು ಹಾಗೆಲ್ಲ ಮಾತಾಡಬಾರ್ದಾಗಿತ್ತು, ಇನಿಮೇಲೆ ಆ ಥರ ಎಲ್ಲ ಮಾತಾಡಲ್ಲ ಅಂತ ಹೇಳಿ ಕ್ಷಮೆ ಕೇಳಬೇಕು. ಆವಾಗ ಈ ಮದುವೆ ನಡೆಯುತ್ತೆ, ಇಲ್ಲ ಅಂತಂದರೆ
ಈ ಮದುವೆ ನಡೆಯದೇ ಇಲ್ಲ. ಅದಕ್ಕೂ ನನ್ನ ಮದ್ವೆಗೂ ಏನೋ ಸಂಬಂಧ? ನಿನ್ನ ಮದ್ವೆ ತಾನಪ್ಪ ಇದೆಲ್ಲ ಆಗ್ತಾ ಇರೋದು. ಮಾತಾಡ್ಬಿಟ್ರೆ ಮದ್ವೆ ನಿಲ್ಸ್ಬಿಡ್ತೀಯಾ? ಏ ದಡ್ಡ, ಹುಡುಗ ಹುಡುಗಿ ಒಪ್ಕೊಂಡಿದೀವಿ, ಯಾರು ಒಪ್ಪಿನ ಬೇಕಾಗಿಲ್ಲ, ತಾಳಿ ಕಟ್ತೀನಿ, ನೋಡ್ತೀಯಾ? ಓ ಹಂಗೋ, ಸರಿ ಸರಿ. ಹಂಗಾದ್ರೆ ಇನ್ನೊಂದು ವಿಷಯ ಇದೆ, ಕೇಳಿಸ್ಕೊ. ಈ ತಾಳಿ ಇದ್ರೆ ತಾನೆ ಅವನು ಮದುವೆ ಆಗ್ತೀನಿ ಅಂತ. ಈ ತಾಳಿನೇ ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯ ಲೇ ಸೂರ್ಯ. ಕೊಡು ಕೊಡು ಅಂದೆ, ಕೊಡು ಕೊಡು. ಎಷ್ಟು ಮುದ್ದು ಅಂತ ಹೇಳಲಿ, ಪದಗಳೇ ಸಾಲದು. ಎಷ್ಟು ಚಂದ ಹೇಗೆ ಹೇಳಲಿ, ಪುಟಗಳೇ ಸಾಲದು. ಅದ್ಭುತವೇ. ಅಮ್ಮಿಯವರೇ ಒಂದು ಸಾಂಗ್ ಹೇಳಣೆ, ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಹೇಳ್ತೀನಿ. ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ. ಮುಂದೆ ಏನ್ ಗೊತ್ತಾ, ನೀವ್ ಯಾಕೆ ನಂಗೆ ಒಂದು ಇಂಗ್ಲಿಷ್ ಸಾಂಗ್ ಹೇಳ್ಕೊಡ್ಬಾರ್ದು? ಮೌನಂ ಸಮ್ಮತಿ ಲಕ್ಷಣ. ಅಮ್ಮಿಯವ್ರೆ ಜ್ವಾಪಾನವಾಗಿ ಹಿಡ್ಕೊಂಡ್ ಕೂತ್ಕೊಳ್ಳಿ, ಭಯ ಆದ್ರೆ ನಾನು ಹಿಡ್ಕೊಳ್ಳಿ. ನಮ್ಮ ಆಸನ ಯಾವ ಪಾರ್ಟಿ ಡೆವಲಪ್ ಆಗ್ಬಿಟ್ಟದೆ ನೋಡಿ. ನಮಸ್ಕಾರ ಅಲ್ಲುಡು, ಬನ್ನಿ ಕೆಳಗೆ. ಇಲ್ಲಿಗೆ ಕರ್ಕೊಂಬಂದ್ರಿ? ಗುಡ್ ಕ್ವಶನ್. ಶಾಪಿಂಗ್ ಮಾಲ್ಗೆ ಜಾಗಿಂಗ್ ಮಾಡುವ ಅಂತ ಕರ್ಕೊಂಬರ್ತಾರೆ. ಶಾಪಿಂಗ್ ಮಾಡಕ್ ಕರ್ಕೊಂಬಂದಿವ್ರಿ. ಶಾಪಿಂಗ್ ಇವಾಗ್ಲ ಯಾಕೆ? ಅಗೇನ್ ಗುಡ್ ಕ್ವಶನ್. ಅವತ್ತು ಗುಡ್ಸನ್ನಾಗೆ ನಿಮ್ ಸೀರೆ ಹರಿದೋದಾಗ ಹೊಸ ಸೀರೆ ಕೊಡಿಸುವ ಅನ್ಕಂಡೆ, ಆದ್ರೆ ಕೊಡ್ಸಕ್ಕೆ ಆಗ್ಲಿಲ್ಲ, ದುಡ್ಡಿರ್ಲಿಲ್ಲ ನನ್ನ ಹತ್ರ. ಶಾನೆ ಬೇಜಾರಾಯ್ತು. ಇವತ್ತು ನನ್ನ ಹತ್ರ ದುಡ್ಡದೆ, ಅದಕ್ಕೆ ಸೀರೆ ಕೊಡಿಸುವ ಅಂತ ಕರ್ಕೊಂಡ್ ಬಂದಿವನೆ. ಶಂಕರ ಅವರೇ, ಈಗ ನನಗೆ ಸೀರೆ ಅವಶ್ಯಕತೆ ಇಲ್ಲ, ಬೇಕಾದಾಗ ನಾನೇ ಹೇಳ್ತೀನಿ. ಅಯ್ಯೋ ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ನಿಮ್ಗೆ ಸೀರೆ ಕೊಡಿಸ್ಬೇಕು ಅಂತ ಮನ್ಸಾಗದೆ. ನೀವು ಬರಕಿಲ್ಲ ಅಂದ್ರೆ ನಂಗೆ ಶಾನೆ ಬೇಜಾರಾಯ್ತದೆ. ನೀವು ಬರ್ಬೇಕು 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 ಆಟೆಯ ನೋಡಿ. ಆಮೇಲೆ ನೀವು ನನ್ನ ಅರ್ಧ ದುಡ್ಡಿಲ್ಲ ಅಂತೆಲ್ಲ ಕ್ಯಾತೆ ತೆಗಿಯಂಗಿಲ್ಲ. ನನ್ನ ಅರ್ಧ ದುಡ್ಡದೆ ಈಟದೆ. ಇಲ್ಲಿ ತನಕ ನೀನು ಎಲ್ಲಿ ಇದ್ದೆ, ಕಾಣ ತಂಗೆ ಕುಂತು ಕಾಡುತ್ತಿದ್ದ. ನಿನ್ನನ್ನು ಮೊದಲು ಕಂಡಾಗ ಒಂದನೇ ಕ್ಲಾಸಲ್ಲಿ ಓದುತ್ತಿದ್ದ. ಕಂಡ ಕನಸೆಲ್ಲವೂ ನಿಜವೂ ಆಗೆ ಹೋಯ್ತು. ಇಬ್ಬರ ಎದೆಯಲ್ಲಿಯೂ ಕೋಳಿಯೂ ಕೂಗೆ ಬಿಡ್ತು. ಕೊಕ್ಕರ ಕೊಕ್ಕರ ಕೊಕ್ಕರ
ನೆಮ್ಮದಿಯಾಗಿ ಒಂದು ಪುಸ್ತಕ ಓದೋಕ್ಕೂ ಆಗಲ್ಲ. ಅದಕ್ಕೆ ಹೇಳೋದು, ಪುಸ್ತಕ ಓದೋವಾಗ ಮೊಬೈಲ್ ಹತ್ರ ಇಟ್ಕೋಬಾರ್ದು ಅಂತ. ಹಲೋ, ಯಾರು? ಹಲೋ, ಯಾರದು? ಯಾರೇ ನೀವು? ಯಾಕೆ ನಗ್ತಾ ಇದ್ದೀರಾ? ಅಯ್ಯೋ ಮಾತಾಡ್ರಿ, ಯಾಕೆ ನಗ್ತಿದ್ದೀರಾ? ಹೆಂಗಿದ್ದೀರಾ ಮಾವಯ್ಯ? ಯಾರು? ನಿಮ್ಮ ಬಾವಿ ಅಳಿಯ. ಯಾಕೆ ಮಾವಯ್ಯ ಸೈಲೆಂಟ್ ಆಗ್ಬಿಟ್ರಿ? ನನ್ನ ಜೈಲಿಗೆ ಕಳಿಸಿ ಆರಾಮಾಗಿರ್ಬೋದು ಅಂತ ಅನ್ಕೊಂಡಿದ್ರಿ ಅಲ್ವಾ? ಅಳ್ಬೇಡಮ್ಮ ಅಳ್ಬೇಡ, ಆಗೋಗಿರೋದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಅಮ್ಮ ಯಾರವರು? ಅವರು ಹೊಸ್ಮನೆ ಮಹೇಶ್ ರಾವ್ ಅವ್ರ ಮಗಳಮ್ಮ. ಅನಾಮಿಕಾನ? ಹೌದಮ್ಮ, ಇವತ್ತು ಅವ್ರ ತಾಯಿ ಪುಣ್ಯತಿಥಿ. ಪ್ರತಿ ವರ್ಷನೂ ಈ ದಿನ ಬಂದು ಅವ್ರ ತಾಯಿ ಆತ್ಮಶಾಂತಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂತಾರೆ, ಎಲ್ಲ ಬಡವ್ರಿಗೂ ಅನ್ನದಾನ ಮಾಡ್ತಾರೆ. ಪಾಪ ಎಷ್ಟು ಒಳ್ಳೆ ಹುಡುಗಿ, ಆ ದೇವರು ತಾಯಿ ಪ್ರೀತಿನೇ ಇಲ್ದಂಗೆ ಮಾಡಿಬಿಟ್ಟ. ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ. ಇವ್ ನಿಜವಾಗ್ಲೂ ಬದ್ಲಾಗಿದ್ದಾಳ? ಅಮ್ಮ ಬಿಸ್ ಹಾಕಿ ಅಮ್ಮ, ಕಣ್ ಕಾಣಲ್ಲಮ್ಮ ನನ್ಗೆ. ಅಮ್ಮ ಕಣ್ ಕಾಣಲ್ಲಮ್ಮ ನನ್ಗೆ. ಹೊಡಿಬೇಡಿ ಅಮ್ಮ ನನ್ನ, ನನ್ಗೆ ಹೊಡಿಬೇಡಿ ಅಮ್ಮ, ನನ್ನ ಕಣ್ ಕಾಣಲ್ಲಮ್ಮ. ಅಮ್ಮ ಹೊಡಿಬೇಡಿ ಅಮ್ಮ, ನನಗೆ ಕಣ್ ಕಾಣಲ್ಲಮ್ಮ. ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಿಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಬನ್ನಿ. ಅನಾಮಿಕಾ ಏನಾಗಿದೆ ನಿಮಗೆ? ಕೂಡಿ ಅಂತ ನೋಡಿದ್ರೆ ಹೀಗೆ ತಳ್ತಿದ್ದೀರಲ್ಲ, ಏನು ಅನ್ಸಲ್ವ ನಿಮಗೆ? ಕ್ಷಮಿಸಿಮ್ಮ, ಅವ್ರಿಗೇನು ಹೇಳಬೇಡಿ, ತಂದೆ ತಪ್ಪು. ನನ್ನ ಕಾರಲ್ಲಿ ಬರ್ತಾ ಇದ್ದೆ, ಆ ಅಜ್ಜಿ ಅಡ್ಡ ಬಂದರು. ಇವ್ರು ಯಾರು ಅವ್ರ ತಳ್ಳಿಲ್ಲ ಅಂದಿದ್ರೆ ಇಷ್ಟಕ್ಕೆ ದೊಡ್ಡ ಅನಾಹುತನೇ ಆಗಿರೋದು. ಇವ್ರು ದೇವ್ರ ಥರ ಬಂದರು, ಅಜ್ಜಿನ ಕಾಪಾಡಿದ್ರು. ತುಂಬ ಥ್ಯಾಂಕ್ಸ್ ಮೇಡಮ್, ನೀವು ಇವತ್ತು ಅವ್ರನ್ನ ಕಾಪಾಡೋದಲ್ಲದೆ ನನ್ನ ಕಾಪಾಡಿದೀರ, ತುಂಬ ಥ್ಯಾಂಕ್ಸ್ ಮೇಡಮ್. ತುಂಬ ಬಿಡಿ ಬಿಡಿ, ಎಲ್ಲ ಮಾಡಿಬಿಡಿ, ಇನ್ನೊಂದ್ಸಲಿ ನೋಡ್ಕೊಂಡು ಗಾಡಿ ಓಡಿಸಿ, ನೀವು ಹೊರಡಿ. ಅನಾಮಿಕಾ ಐ ಆಮ್ ರಿಯಲಿ ಸಾರಿ, ನಾನು ನಿಮ್ಗೆ ತುಂಬ ತಪ್ಪಾಗಿ ತಿಳ್ಕೊಂಬಿಟ್ಟೆ. ಪರವಾಗಿಲ್ಲ ಬಿಡಿ ಜಾನಕಿ ಅವರೇ, ನಂಗೆ ಅರ್ಥ ಆಗುತ್ತೆ. ಮೊದಲು ಅವ್ರಿಗೇನಾದರೂ ಪೆಟ್ಟಾಗಿದೆಯಾ ನೋಡಿ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನಾನು ಬರ್ತೀನಿ ಅಮ್ಮ, ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ. ಎದ್ದೇಳಿ ಜೋಪಾನ. ಅನಾಮಿಕನ ತಪ್ಪು ತಿಳ್ಕೊಂಬಿಟ್ನ ನಾನು. ಮಹಾಪ್ರಭುಗಳೇ, ಇದೇನಿದು? ಯುವರಾಣಿಯವರು ಜಮದಗ್ನಿ ಮುನಿಗಳೊಂದಿಗೆ ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ದರು? ನೋಡಿ ಮಹಾರಾಣಿ, ನಾನು ಹೇಳಿರ್ಲಿಲ್ವಾ ನಿಮಗೆ ಅವರಿಬ್ಬರಿಗೂ ಸ್ನೇಹ ಇರಬಹುದು ಅಂತ? ನೋಡಿ ಅಪ್ಪ, ಇಷ್ಟು ಹೊತ್ತಲ್ಲಿ ಮುನಿ ಕುಮಾರ ಜೊತೆ ಈ ರೇಣುಕಮ್ಮ ಸುತ್ಕೊಂಡ್ಬರ್ತಾರೆ ಅಂದರೆ ಅಮ್ಮ ನೀವೇ ನೋಡಿ. ಸ್ವಾಮಿ, ರೇಣುಕೆ
ಜಮದಗ್ನಿ ಅವರೊಂದಿಗೆ ಇಲ್ಲೇನು ನಡೆಯುತ್ತಿದೆ ಸ್ವಾಮಿ? ಅಯ್ಯೋ ಭಗವಂತ, ಈಗೇನು ಮಾಡಲಿ? ಹೊರಗೆ ಬಂದಿರುವ ವಿಷಯ ಅಪ್ಪನಿಗೆ ತಿಳಿದು ಬಿಟ್ಟಿದೆ. ಮೊದಲೇ ಕೋಪದಲ್ಲಿದ್ದಾರೆ. ಅವರ ಮಾತನ್ನು ಮೀರಿ ಯಲ್ಲಮ್ಮನ ಭೇಟಿಗೆ ಹೋಗಿದ್ದೆ ಎಂದರೆ ಅಷ್ಟೇ ನನ್ನ ಕತೆ. ಪಾಪ ಜಮದಗ್ನಿ ಈಗ ನನ್ನಿಂದಾಗಿ ಬಯಸಿಕೊಳ್ಳುತ್ತಾನೆ. ಇದೇನು ಸ್ವಾಮಿ, ಜಮದಗ್ನಿಗೆ ಈ ರೀತಿಯಾಗಿ ಅಪಮಾನವಾಗುತ್ತಿದೆಯಲ್ಲ. ಪಾಪ, ಅವನೇನು ತಪ್ಪು ಮಾಡದಿದ್ದರೂ ರೇಣುರಾಜನಿಂದ ಅವಮಾನಿತನಾಗುತ್ತಿದ್ದಾನೆ. ದೇವಿ, ಜೀವನವೆಂದರೆ ಏರಿಳಿತಗಳ ಸಮ್ಮಿಲನವೇ ಅಲ್ಲವೇ? ಕೇವಲ ಗೌರವಾದರೆಗಳಿಗಷ್ಟೇ ಬೆಲೆ ಕೊಡಲಾಗುವುದಿಲ್ಲ, ಕೆಲವೊಮ್ಮೆ ಈ ರೀತಿಯ ಅವಮಾನಗಳೂ ಘಟಿಸುತ್ತವೆ. ಅದೇನು ಸರಿ ಸ್ವಾಮಿ, ಆದರೆ ರೇಣುರಾಜನ ಚುಚ್ಚು ಮಾತು ಜಮದಗ್ನಿಗೆ ಅದೆಷ್ಟು ನೋವು ಉಂಟು ಮಾಡುತ್ತಿದೆ, ಅದನ್ನು ನೆನೆದು ನನಗೆ ಬೇಸರವಾಗುತ್ತಿದೆ. ಎಷ್ಟಾದರೂ ನಿನ್ನದು ತಾಯಿಯ ಹೃದಯ ಅಲ್ಲವೇ ದೇವಿ? ಈಗೇನೋ ಅವನಿಗೆ ಬೇಸರವಾಗಬಹುದು, ಆದರೆ ಇದೇ ಘಟನೆಗೆ ಮುಂದೆ ಬೇರೆಯದ್ದೇ ಕಾರಣ ಸಿಗಬಹುದು. ಕಾರಣವೇ? ಅದೇನು ಸ್ವಾಮಿ? ಪಾರ್ವತಿ, ರೇಣುರಾಜ ಒಬ್ಬ ಹೆಣ್ಣು ಮಗುವಿನ ತಂದೆ, ಅದರಲ್ಲೂ ರೇಣುಕೆ ಆತನ ಒಬ್ಬಳೇ ಮಗಳು. ಮಧ್ಯರಾತ್ರಿಯಲ್ಲಿ ಇಡೀ ಅರಮನೆಯನ್ನೇ ಹುಡುಕಿದರೂ ತನ್ನ ಮಗಳು ಕಾಣದೆ ಹೋದಾಗ ತಂದೆಯಾಗಿ ಆತನ ಆಂತರ್ಯದಲ್ಲಿ ಯಾವ ರೀತಿಯ ಕೋಲಾಹಲವಾಗಿರಬೇಡ ಹೇಳು. ಹಿಂದೊಮ್ಮೆ ನಿನ್ನ ಮಕ್ಕಳು ಕೈಲಾಸಕ್ಕೆ ತಡವಾಗಿ ಬಂದಾಗ ನೀನೂ ಆತಂಕ ಪಡುತ್ತಿದ್ದ ಕಾಲವೊಂದಿತ್ತು ಎಂಬುದನ್ನು ಮರೆತು ಬಿಟ್ಟೆಯಾ? ಹೋಗಿ ಸ್ವಾಮಿ, ನಿಮಗೆ ನನ್ನ ಚಿಂತೆ ಅರ್ಥವಾಗುವುದೇ ಇಲ್ಲ. ನಿಮಗೆ ಎಲ್ಲದರಲ್ಲೂ ತಮಾಷೆಯೇ. ಆದರೂ ಜಮದಗ್ನಿಯನ್ನು ರೇಣುಕೆಗೆ ಸಹಾಯ ಮಾಡಲು ಹೋದ, ಆದರೆ ಅದರಿಂದಾಗಿ ಸ್ವತಃ ಅವನೇ ನೋವನ್ನು ಅನುಭವಿಸುತ್ತಿದ್ದಾನೆ. ದೇಹದೊಳಗೆ ವಿಷವನ್ನು ಹೊಗ್ಗಿಸಿ ತೀವ್ರವಾಗಿ ಸಂಕಟ ಪಡುತ್ತಾ ನೋವನ್ನು ಪಡುತ್ತಾ ನೀನು ಸಾಯುವುದನ್ನು ನೋಡಬೇಕು ಅನಿಸ್ತಿದೆ ಚಂದ್ರವಲ್ಲಿ. ನೀವು ಪಂಚಮೈಷಿಯರು, ನಿಮ್ಮ ಸ್ವಾರ್ಥಕ್ಕೆ ಕೊಂದ ನಾಗಗಳ ಸಂಖ್ಯೆ 3,000. ಹೇಳು ಚಂದ್ರವಲ್ಲಿ, ನಿನ್ನನ್ನು ನಾನೀಗ ಸುಮ್ಮನೆ ಬಿಟ್ಟು ಬಿಡಬೇಕೆ? ನನ್ನ ತಪ್ಪಿನ ಅರಿವಾಗಿದೆ ನಾಗದೇವತೆ. ನಾನು ಅರಮನೆಯಿಂದ ಮಹಿಷಿಯರ ಸಿದ್ಧಾಂತದಿಂದ ದೂರ ಹೋಗಿ ಬದುಕಬೇಕು ಅಂತಾನೆ ಸಿದ್ಧಲಿಂಗರನ್ನು ಹುಡುಕಿ ಹೊರಟಿದ್ದೇನೆ. ಮಹಿಷಿಯರಾದ ನಮ್ಮಿಂದ ನಾಗಗಳ ಮಾರಣ ಹೋಮ ನಡೆದಿದ್ದಾಗಿದೆ. ಆ ವಿಚಾರದಲ್ಲಿ ನಿನಗೆ ಕ್ಷಮೆ ಕೇಳು ಯಾವ ಯೋಗ್ಯತೆಯೂ ನನಗಿಲ್ಲ. ಆದರೆ ಒಂದಂತೂ ಸತ್ಯ, ನಾನು ಹೊಸ ಬದುಕನ್ನು ರೂಪಿಸಿಕೊಳ್ಳೋಕೆ ಅವಸರದಲ್ಲಿದ್ದೇನೆ. ಇಷ್ಟರ ಮೇಲೆ ನಿನ್ನಿಷ್ಟ. ನನ್ನ ಕೊಲ್ಲು ಹಾಗಿದ್ರೆ ಕೊಂದ್ಬಿಡು, ಅಡ್ಡಿ ಮಾಡೋದಿಲ್ಲ. ನಾವು ನಾಗಗಳು ಉದಾರ ಬುದ್ಧಿಯವರು, ಕ್ಷಮಿಸಿದ್ದೇನೆ ನಿನ್ನನ್ನು, ನಿನ್ನನ್ನು ಮಾತ್ರ. ಇದು ನಿನಗೆ ನೆನಪಿರಲಿ. ನಾನು ನಿನ್ನನ್ನು ಪರೀಕ್ಷಿಸಿದೆ ಅಷ್ಟೇ ಚಂದ್ರವಲ್ಲಿ, ಭಯ ಬೇಡ. ಪರೀಕ್ಷೆ ಯಾವ ವಿಚಾರದಲ್ಲಿ ನಾಗದೇವತೆ? ನೀನು ಮಹಾಮಹಿಮ ಸಿದ್ಧಲಿಂಗನ ಹೆಸರನ್ನು ತೆಗೆದುಕೊಂಡೆ, ಸಿದ್ಧಲಿಂಗನನ್ನು ಅವಮಾನಿಸಲಾರೆ ಎಂದೆ. ನಮ್ಮ ಮೇಲೆ ಆಕ್ರಮಣ ಮಾಡುವ ಶಕ್ತಿ ಇದ್ದರೂ ಸಿದ್ಧಲಿಂಗನಿಗಾಗಿ ಸುಮ್ಮನಾದೆ. ನೀನು ಹೀಗೆ ಸುಮ್ಮನಾಗಿದ್ದು ಈ ಕ್ಷಣದ ಆಪತ್ತಿನಿಂದ ತಪ್ಪಿಸಿಕೊಳ್ಳೋಕ ಅಥವಾ ನಿನಗೆ ನಿಜವಾಗಿಯೂ ಸಿದ್ಧಲಿಂಗನ ಮೇಲೆ ಗೌರವವಿದೆಯಾ ಎಂದು ಪರೀಕ್ಷಿಸಬೇಕಾಗಿತ್ತು. ಪರವಾಗಿಲ್ಲ, ನಿನಗೆ ಸಿದ್ಧಲಿಂಗನ ಮೇಲೆ ಇರುವ ಗೌರವ ಭಕ್ತಿ ಪರಿಶುದ್ಧವಾದದ್ದು. ನಿನಗೆ ಒಳ್ಳೆಯದಾಗಲಿ.
ಪುಣ್ಯೋಸ್ಮಿ ನಾಗದೇವತೆ. ನನ್ನ ಬದುಕಲ್ಲಿ ಬದಲಾವಣೆ ಬೇಕು ಅನ್ಸಿದೆ. ಸಿದ್ಧಲಿಂಗರ ಮಹಿಮೆ ಅರಿವಾಗಿದೆ, ಹಾಗಾಗಿ ಅವರನ್ನು ಹುಡುಕಿ ಹೊರಟ. ಆಗಲಿ, ನಿನ್ನ ಆಶಯ ಗುರಿ ಈಡೇರಲಿ. ನಿನ್ನ ಪ್ರಯಾಣ ಮುಂದುವರೆಸು. ಸಿದ್ಧಲಿಂಗನಿಂದ ನಿನಗೆ ಒಳ್ಳೆಯದಾಗಲಿ. ಸರಿ, ಹೊರಡೋಣ. ಪ್ರದೀಪ್ತ ರತ್ನೋಜ್ವಲ ಕುಂಡಲಾಯ ಪುರನ್ ಮಹಾಪನ್ನಗ ಭೂಷಣಾಯ ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ. ಮಾಮನ್ಗೋಸ್ಕರ ಪಾಯಸ ಮಾಡ್ಕೊಂಡು ತಗೊಂಬಂದ್ಬಿಟ್ಯಾ? ಕೊಂಟೆ ಹುಡುಗಿ. ಸುವಾಲೆ ಸುವಲಾಲೆ ಸಾವಲ್ಲು ಹುಟ್ಟೈತೆ, ಊರಲ್ಲಿ ಬಾಳಲ್ಲಿ ಬೆಳಕೊಂದು ಆರೈತೆ, ಎದೆಯಲ್ಲಿ ಮಡುವಾದ ನೋವೈತೆ, ಬಾಡಿದೆ ನೂರಾರು ಮನಸ್ಸು, ದ್ಯಾವರೆ ಖುದ್ದಾಗಿ ನಮಿಸು ಈ ಜೀವಕ್ಕೆ, ಕಣ್ಣಲ್ಲಿ ನೋವೆಲ್ಲ ಜಿನುಗೈತೆ, ಯಾತಕ್ಕೆ ಈ ರೀತಿ ತಿಳಿಸು, ದ್ಯಾವರೆ ಖುದ್ದಾಗಿ ನಮಿಸು ಈ ಪ್ರಾಣಕ್ಕೆ. ಪುಟ ಶೇಡ್ಮ ಯಂತೆ ಇಷ್ಟು ಪ್ರೀತಿ ಮಾಡುವೆ, ಪ್ರೀತಿ ನೀನು ಕೊಟ್ಟ ಮೇಲೆ ನಿನಗೂ ಪ್ರೀತಿ ಬೇಡವೆ, ಎಷ್ಟು ಸಾರಿ ಅಂತ ನೀನೆ ಹೊಂದಿಕೊಂಡು ಹೋಗುವೆ, ಕಡಲ ಹುಟ್ಟು ಗುಣವೇ ಉಪ್ಪು ಬದಲಿಸೋಕೆ ಸಾಧ್ಯವೇ.
ಫ್ರಾಕ್ಷನ್ ಆಫ್ ಅ ಸೆಕೆಂಡ್ಗೆ ಶ್ರಾವಣಿ ನಿನ್ನ ಇಷ್ಟೆಲ್ಲ ಮಿಸ್ ಮಾಡ್ಕೊಳ್ತಾಳೆ ಅಂದರೆ ಯು ಆರ್ ವೆರಿ ಚಾರ್ಮಿಂಗ್ ಆ್ಯಂಡ್ ಇರ್ರೆಸಿಸ್ಟಿಬಲ್ ಡೂಡ್. ಬರ್ತಾ ಬರ್ತಾ ಶ್ರಾವಣಿ ಕಳೆದು ಹೋಗ್ತದಳ ಅಭಿ ಸಿಕ್ಕಳ. ಇಷ್ಟು ಬೇಗ ಅವಳು ಹಾರ್ಟನ್ನ ಕಳ್ತನ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಕೀಪ್ ಇಟ್ ಅಪ್ ಡೂಡ್. ಅವ್ನು ಇನ್ನಷ್ಟು ಜಾಸ್ತಿ ಇಂಪ್ರೆಸ್ ಮಾಡು. ನಿನ್ನ ನೋಡ್ತಾ ನೋಡ್ತಾ ನಿನ್ನ ಮೇಲೆ ಜಾಸ್ತಿ ಲವ್ ಆಗಬೇಕು. ಅದು ನಿನ್ನನ್ನು ನೀನು ಹೊಗಳ್ಕೊಳ್ಳೋದ್ರಲ್ಲಿ ಮಹಾನ್ ಶೂರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಿಂಗೆ ಯಾರು ಕಾಂಪ್ಲಿಮೆಂಟ್ಸ್ ಕೊಡೋದೇ ಬೇಡ, ಲಿಮಿಟ್ ಇಲ್ದಂಗೆ ನಿನ್ನ ನೀನೇ ತುಂಬ ಚೆನ್ನಾಗಿ ಹೊಗಳ್ಕೊಂತೀಯ. ಆ್ಯಕ್ಚುಲಿ ಏನು ಗೊತ್ತಾ, ನೀನು ನನಗೆ ಇದನ್ನೆಲ್ಲ ಹೇಳಿ ಹೊಗಳ್ಬೇಕಾಗಿತ್ತು. ಆದರೆ ಗಂಡನ್ ಹೊಗಳಿದ್ರೆ ಹೆಂಡತಿ ಬ್ಯೂಟಿ ಕಮ್ಮಿ ಆಗುತ್ತೆ ಅಂತ ಭಯ ಇರಬೇಕು ನಿಂಗೆ. ಏನು ಏನಂದ ಬ್ಯೂಟಿನ ನಿನ್ನನ್ನು ಹೊಗಳಿದ್ರೆ ನನ್ನ ಬ್ಯೂಟಿ ಯಾಕೆ ಕಮ್ಮಿ ಆಗುತ್ತೆ? ಅದೇ, ನಾನು ನಿನ್ಗಿಂತ ಜಾಸ್ತಿ ಸುಂದರವಾಗಿದ್ದೀನಿ ಅಂತ ಫೀಲ್ ಆಗುತ್ತಲ್ವಾ, ಆಗ ನನ್ನ ಮುಂದೆ ನಿನ್ನ ಬ್ಯೂಟಿ ಕಡಿಮೆ ಆಗುತ್ತಾನೆ? ಓ ರಾಯರು, ಶತಮಾನಗಳ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ? ಈಗ ತಮಾಷೆ ಮಾಡೋದ್ ಬಿಟ್ಟು ಆದಿ ಹತ್ರ ಹೋಗು. ಕಾರಲ್ಲಿ ಬರುವಾಗ ಫೋನ್ ಮಾಡಿ ಏನೋ ಹೇಳ್ದಾಗಿತ್ತು. ಏನು? ಅದೇ, ಚಾನ್ಸ್ ಸಿಕ್ಕಿದ್ರೆ ಯಾವಾಗ್ಲೂ ಕಣ್ಮುಂದೆ ಇರೋ ಹಾಗೆ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ದಾಗಿತ್ತು. ಈಗ ನೋಡಿದ್ರೆ ಹೋಗುವಂತ ಇದೆ. ನಾನು ಹಾಗೆಲ್ಲ ಹೇಳದ್ನ ಇಲ್ಲಪ್ಪ. ನೋಡು ನೋಡು, ನಮ್ಮ ಅಜ್ಜಿ ಒಂದು ಮಾತು ಹೇಳಿದ್ದಾರೆ, ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು. ನಾನು ಅರ್ಜೆಂಟು ಕೆಲಸ ಬಿಟ್ಟು ಬರೋ ಥರ ಮಾಡಿದ್ದೆ. ಆ ನಿನ್ನ ಮಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಕಾಲು ಎಳೆಕೇನಾದರೂ ಟ್ರೈ ಮಾಡಿದ್ರೆ? ನಿಜವಾಗ್ಲೂ ನಾನು ಆ ರೀತಿ ಹೇಳಿಲ್ಲ ಅಭಿ, ನೀನು ಕೇಳಿಸ್ಕೊಂಡಿರೋದಷ್ಟೇ. ವಾಟ್, ದಿಸ್ ಇಸ್ ಟೂ ಮಚ್ ಶ್ರಾವಣಿ. ನಾನು ವಾಪಸ್ ಹೋಗ್ತೀನಿ, ಹೋಗು. ಅಭಿ ಅಭಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ಮತ್ತೆಲ್ಗೆ ಹೋಗ್ತಿದ್ಯಾ? ಮತ್ತೆ ಹೇಳ್ದೆ ಅಂತ ಒಪ್ಕೋ. ಸರಿ ಮಾರಾಯ, ನಾನು ಆ ರೀತಿ ಹೇಳಿದ ಸತ್ಯ, ಓಕೆನಾ? ಮತ್ತೆ ನಿನ್ನ ಕಣ್ಮುಂದೆ ಬಂದಿದ್ದೀನಲ್ಲ, ಮತ್ತೆ ಯಾಕೆ ಹೋಗು ಅಂತ ಇದೆಯಾ? ಆದ್ಯ ಕರೀತಿದ್ದಾಳೆ. ತುಂಬ ಇಂಪಾರ್ಟೆಂಟ್ ವಿಷಯ ಆದ್ಯ ಮಾತಾಡ್ಬೇಕಂತೆ. ಪ್ಲೀಸ್ ನೀನು ಹೋಗು. ಆಮೇಲೆ ನಾವಿಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಣ. ಆರ್ ಯು ಶೋರ್? ಶೋರ್ ಅಭಿ. ಪ್ರಾಮಿಸ್ ಮೀ? ಪ್ರಾಮಿಸ್ ಮಾರಯ್ಯ. ನೀನು ಇವಾಗ ಫಸ್ಟು ಆದ್ಯ ಹತ್ರ ಹೋಗು. ಹೋಗ್ತೀನಿ ಹೋಗ್ತೀನಿ. ಅರೆ, ಭಾರಿ ದೌರ್ಜನ್ಯ ನಡೀತಾ ಇದೆ ಅಲ್ಲಿ. ಅಭಿ, ಮೊದಲು ನೀನು ಹೋಗು. ಹೋಗ್ತೀನಿ ಅನ್ನಲ್ಲ, ಹೊಡಿಬೇಡ. ಹೋಗು ಅಭಿ, ಹೊಡಿಬೇಡ. ಭಾರಿ ಮಿಸ್ ಮಾಡ್ಕೊಂತ ಇದ್ಯಾ ಅಭಿ? ಸದ್ಯ ಯಾರೂ ಇಲ್ಲ, ಈಗ ಆರಾಮಾಗಿ ಕೂತು ನನ್ನ ಹೆಂಡತಿಗೆ ವಿಡಿಯೋ ಕಾಲ್ ಮಾಡ್ಬೋದು. ಅರೆ, ನನ್ನ ಫೋನೇ ಕಟ್ ಮಾಡ್ತಾರ? ಬೈ ಮಿಸ್ಟೇಕ್ ಕಟ್ ಮಾಡಿರ್ಬೋದು. ಯಾಕೆ ಸರ್ ಹೀಗೆ ಪದೇ ಪದೇ ಫೋನ್ ಮಾಡ್ತಿದ್ದೀರಾ? ಸುಮ್ನೆ ಮಲಗಿ ನಿದ್ದೆ ಮಾಡತ್ತಾನೆ, ಒಳ್ಳೆ ರಗಳೆ ಆಯ್ತು ನಿಮ್ದು. ನಿದ್ದೆನೆ ಬರ್ತಾ ಇಲ್ಲ ಹೆಂಡತಿ, ನೀವು ಕೋಪ ಮಾಡ್ಕೊಂಡ್ರೆ ಎಷ್ಟು ಮುದ್ದ ಕಾಣ್ತೀರಾ ಗೊತ್ತಾ? ನಾನು ಈಗಲೇ ಬಂದ್ಬಿಡೋಣ ಅಂತ ಅನಿಸ್ತಾ ಇದೆ. ನಿಮ್ ಕೆನ್ನೆ ಒಳ್ಳೆ ಆಪಲ್ ಆಪಲ್ ತರ ಕಾಣ್ತಾ ಇದೆ. ಸ್ಮೈಲ್ ಮಸಿ ಹಂಗೆ ಬಿಸಾಕೆ ಮುದ್ದಾಗರಡು ಮಾತು ನೀ ಹಾಕೆ. ಸುಮ್ನೆ ಏನೋ ಹೇಳ್ಬಿಡಿ ಸರ್ ನೀವು. ಏನೇನೋ ಯಾಕೆ ಹೇಳಿ ಹೆಂಡತಿ, ಇರೋದಂತಾನೆ ಹೇಳ್ತಾ ಇದ್ದೀನಿ. ಲೇಡೀಸ್ ಎಲ್ಲರೂ ತಮ್ಮ ಗಂಡ ಹೊಗಳಲಿಲ್ಲ ಅಂತ ಕೋಪ ಮಾಡ್ಕೋತಾರಂತೆ. ಆದರೆ ನೀವು ನಾನು ಹೊಗಳುತ್ತಾ ಇದ್ರೆ ನಂಬ್ತಾನೆ ಇಲ್ಲ. ಅಯ್ಯೋ ಬಿಡಿ ಸರ್, ಊಟ ಮಾಡಿದ್ರಾ? ನಂದಾಯ್ತು, ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ ಇವತ್ತು? ಹಾ, ನಂದಾಯ್ತು. ಏ ಇಲ್ಲಪ್ಪ, ಇನ್ನೂ ಊಟನೇ ಮಾಡಿಲ್ಲ ಅವಳು. ವಾಟ್, ಯಾಕ್ರಿ ಊಟ ಮಾಡಿಲ್ಲ ನೀವು? ಅಜ್ಜಿ ನೀವು ಹೋಗಿ ಮಲ್ಕೊಳ್ಳಿ, ಹೋಗಿ.
ಅಗಸ್ತ್ಯ ನೀನಾದ್ರೂ ಹೇಳಪ್ಪ ಊಟ ಮಾಡುವಂತ. ರೇ ಹೆಂಡತಿ, ಮೊದಲು ಹೋಗಿ ಊಟ ಮಾಡಿ. ನಂಗೆ ಬೇಡ ಸರ್, ನಂಗೆ ಹಸಿವಿಲ್ಲ. ಓಕೆ ದನ್, ಫೋನ್ ಇಡಿ, ನಾನು ಇವಾಗಲೇ ಬರ್ತೀನಿ. ಅದು ಹೇಗೆ ಊಟ ಮಾಡಲ್ಲೋ ನಾನು ನೋಡ್ತೀನಿ. ಓಹೋ ಹೌದಾ, ಇರಿ ಬನ್ನಿ ನೋಡೋಣ. ಓ ಹೌದಾ, ಹಾಗಿದ್ರೆ ಮೊದಲು ಅಂಕಲ್ಗೆ ಕಾಲ್ ಮಾಡಿ ನಾನು ಹೆಂಡ್ತಿನ ಯಾಕೆ ಉಪವಾಸ ಇರೋ ಹಾಗೆ ಮಾಡಿದಿರಾ ಅಂತ ಕೇಳಿ ಆಮೇಲೆ ಬರ್ತೀನಿ. ಅಯ್ಯಯ್ಯೋ ಬೇಡ ಸರ್, ಈಗಾಗಲೇ ನಾನು ಊಟ ಮಾಡಿಲ್ಲ ಅಂತ ಅವ್ರು ಬೇಜಾರಾಗಿದ್ದಾರೆ. ನೀವು ಹೀಗೆಲ್ಲ ಪ್ರಶ್ನೆ ಮಾಡಿದ್ರೆ ಅವ್ರು ತುಂಬ ನೊಂದ್ಕೊಂಡ್ಬಿಡ್ತಾರಷ್ಟೇ. ಹಾಗಾದ್ರೆ ನೀವಿವಾಗ ನನ್ನ ಕಣ್ಣ ಎದುರುಗಡೆನೆ ಊಟ ಮಾಡಬೇಕು. ಪರವಾಗಿಲ್ಲ ಸರ್, ನಿಮ್ ಜೊತೆ ಮಾತಾಡಿ ಆಮೇಲೆ ಊಟ ಮಾಡ್ತೀನಿ. ಅದೆಲ್ಲ ನಾನ್ ನಂಬಲ್ಲ ರೀ, ಮೊದ್ಲು ಹೋಗಿ ಊಟ ಮಾಡಿ. ಅಪ್ಪಾ ಅದೆಷ್ಟು ಆಟ ಮಾಡ್ತೀರಾ ಸರ್ ನೀವು. ಇರಿ ಒಂದ್ ನಿಮಿಷ ಬಂದೆ. ನೋಡಿ ಸರ್ ಊಟ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಹೇಳ್ತೀನಿ ಕೇಳ, ನೀನೊಂದು ಇಷ್ಟ. ಕಾವೇರಿ ನಿಧಾನ ರೀ, ಆರಾಮಾಗ್ತೀನಿ. ಯಾಕಿಷ್ಟ ಅವಸರ ನಿಮ್ಗೆ, ಮೊದ್ಲು ನೀರ್ ಕುಡೀರಿ. ಎಲ್ಲಿ ಮೇಲ್ ನೋಡಿ. ಈ ಕಾವೇರಿ ಏನ್ ಸರ್ ನೀವು, ನಾನು ಇಲ್ಲಿದ್ದೀನಿ ನೀವು ಫೋನ್ ಕೊಡ್ತಾ ಇದ್ದೀರಲ್ಲ. ನೋಡಿ ಸರ್ ಊಟ ಮಾಡ್ದೆ, ಇವಾಗ ನೀವು ಮಲ್ಕೊಳ್ಳಿ. ಸರಿ ಹೆಂಡತಿ, ಗುಡ್ ನೈಟ್. ಶುಭರಾತ್ರಿ ಸರ್. ನೀನೇ ಇರದ ದಿನವೆಲ್ಲ ಖಾಲಿ ಖಾಲಿ, ಎಲ್ಲ ಹೊಸದು ಅನಿಸುತ್ತೆ ಮಾ.